ನಮಸ್ತೆ ವೀಕ್ಷಕರೇ, ಈ ಕರೋನಾ ಮಹಾಮಾರಿ ಯಾವಾಗ ನಮ್ಮನ್ನು ಬಿಟ್ಟು ತೊಲಗುತ್ತೋ ಆ ದೇವರಿಗೆ ಗೊತ್ತು. ಹೌದು ವೀಕ್ಷಕರೇ, ಈ ಕರೋನಾ ಮಹಾಮಾರಿಯಿಂದ ಎರಡನೇ ಲಾಕ್ಡೌನ್ ಅಂದರೆ ಎರಡನೇ ಅಲೆಯ ಮಹಾಮಾರಿಯ ಈ ಸ್ವರೂಪದಿಂದ ಮತ್ತೆ ಲಾಕ್ಡೌನ್ ಘೋಷಿಸಲಾಗಿದೆ. ಅದು ಜೂನ್ 30ರವರೆಗೂ ಅಂತ ಸಹ ಕೇಂದ್ರ ಸರ್ಕಾರ ಹೇಳಿದೆ. ಇದರಿಂದ ಜನರ ಜೀವನವೆಲ್ಲ ಅಸ್ತವ್ಯಸ್ತವಾಗಿದೆ. ಇದಕ್ಕೆ ಚಿತ್ರರಂಗ ಹೊರತಲ್ಲ. ಹೌದು, ಈ ಇತ್ತೀಚಿನ ದಿನಗಳಲ್ಲಿ ಚಿತ್ರರಂಗದಲ್ಲೂ ಸಹ ಕರೋನಾ ಮಹಾಮಾರಿಯಿಂದ ಈ ಸಹ ಕಲಾವಿದರು ಸಹ ಸಾವನ್ನಪ್ಪುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅರವಿಂದ್ ಅವರು ಸಹ ಸಾವನ್ನಪ್ಪಿದ್ದರು. ಅವರು ಖ್ಯಾತ ಕಾಮಿಡಿಯನ್ ಆಗಿ ಸಹ ನಟನೆ ಮಾಡಿದ್ದರು. ಅವರಿಗೆ ಸಂತಾಪನ ಸಹ ಸೂಚಿಸಿದರು. ಇವಾಗ ಮತ್ತೊಬ್ಬ ಕಾಮಿಡಿ ನಟ ಸಾವನ್ನಪ್ಪಿದ್ದಾರೆ. ಅದ್ಯಾರು ಅಂತ ನೀವು ತಿಳ್ಕೋಬೇಕಾ? ಹಾಗಾದರೆ ಇವಡನ್ನು ಸಂಪೂರ್ಣವಾಗಿ ನೋಡಲೇಬೇಕು. ಇವಡನ್ನು ಸಂಪೂರ್ಣವಾಗಿ ನೋಡಬೇಕಾದ್ರೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಹೌದು ವೀಕ್ಷಕರೇ, ತಮಿಳುನಾಡಿನ ಖ್ಯಾತ ಕಾಮಿಡಿ ನಟನಾದಂಥ ಪಾಂಡುರವರು ಕರೋನಾದಿಂದ ಸಾವನ್ನಪ್ಪಿದ್ದಾರೆ. ಅವರು ಮತ್ತು ಅವರ ಹೆಂಡತಿಯಾದಂತಹ ಕುಮಲಾ ಅವರಿಗೆ ಕರೋನಾ ಪಾಸಿಟಿವ್ ಆಗಿತ್ತು. ಆದರೆ ಅವರಿಗೆ ವಯಸ್ಸು ಜಾಸ್ತಿ ಇದ್ದಂತಹ ಕಾರಣ ಕರೋನಾಗೆ ಬಲಿಯಾಗಿದ್ದಾರೆ. ಹೌದು ವೀಕ್ಷಕರೇ, ಅವರು ತುಂಬಾ ಚೆನ್ನಾಗಿ ನಟನೆ ಮಾಡ್ತಿದ್ದರು. ರಜನಿಕಾಂತ್, ಶಿವಾಜಿ ಅಂತ ಅವ್ರ ಜೊತೆಯೆಲ್ಲ ಕಾಮಿಡಿ ನಟನಾಗಿ ತಮ್ಮ ಸೀನನ್ನು ಹಂಚಿಕೊಂಡಿದ್ದರು. ಹೀಗೆ ತಮ್ಮ ಪ್ರತಿ ಒಂದು ಕಾಮಿಡಿಯಲ್ಲೂ ಸಹ ಜೀವವನ್ನು ತುಂಬುತ್ತಿದ್ದರು ಈ ಪಾಂಡುರವರು. ಮತ್ತು ಅದಲ್ಲದೆ ಚಿತ್ರರಂಗ ಹೊರತಾಗಿ AIADMKಯ ಆ ಧ್ವಜವನ್ನು ಸಹ ರಚನೆ ಮಾಡೋಕ್ಕೆ ಇವರು ತಮ್ಮ ಕೈಲಾದಂತಹ ಪ್ರಯತ್ನ ಸಹ ಮಾಡಿದ್ದರು. ಹೌದು ವೀಕ್ಷಕರೇ, ಹೀಗೆ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಅವರು ತಮ್ಮನ್ನು ತಾವು ಕೊಡುಗಿಕೊಂಡಿದ್ದರು. ಇಂತಹ ಸಂದರ್ಭದಲ್ಲಿ ಅವರು ಸಾವನ್ನಪ್ಪಿದ್ದು ಚಿತ್ರರಂಗಕ್ಕೆ ಒಂದು ದೊಡ್ಡ